ಸತ್ಯಂ ನ್ಯೂಸ್ಗೆ ಸ್ವಾಗತ. ನಾನು ಲಕ್ಷ್ಮಿ. ನೋಡೋಣ ಬನ್ನಿ ಇವತ್ತಿನ ಪ್ರಮುಖ ಸುದ್ದಿಗಳನ್ನ. ಕಾಗವಾಡ ವಿಧಾನಸಭಾ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿಯ ವಿವಿಧ ರಸ್ತೆಗಳನ್ನು ಅಭಿವೃದ್ಧಿಗೊಳಿಸಲು 80 ಕೋಟಿ ರೂಪಾಯಿ ವಿಶೇಷ ಅನುದಾನ ಮಂಜೂರು ಮಾಡಿಸಿಕೊಂಡು ಬಂದಿದ್ದೇನೆ. ಬರುವ 6 ತಿಂಗಳುಗಳಲ್ಲಿ ಎಲ್ಲ ರಸ್ತೆಗಳನ್ನು ಅಭಿವೃದ್ಧಿಗೊಳಿಸುವುದಾಗಿ ಮಾಜಿ ಸಚಿವ ಹಾಗೂ ಕಾಗವಾಡ ಶಾಸಕ ಶ್ರೀಮಂತ್ ಪಾಟೀಲ್ ಹೇಳಿದರು. ಕಾಗವಾಡ ಮತಕ್ಷೇತ್ರದ ವಿವಿಧ ರಸ್ತೆಗಳ ಅಭಿವೃದ್ಧಿಗೆ 80 ಕೋಟಿ ರೂಪಾಯಿ ಅನುದಾನ ಮಂಜೂರಾಗಿದೆ ಎಂದು ಶಾಸಕ ಶ್ರೀಮಂತ್ ಪಾಟೀಲ್ ಹೇಳಿದ್ದಾರೆ. ಕಾಗವಾಡ ವಿಧಾನಸಭಾ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿನ ವಿವಿಧ ರಸ್ತೆಗಳನ್ನು ಅಭಿವೃದ್ಧಿಗೊಳಿಸಲು 80 ಕೋಟಿ ರೂಪಾಯಿ ವಿಶೇಷ ಅನುದಾನ ಮಂಜೂರು ಮಾಡಿಸಿಕೊಂಡು ಬಂದಿದ್ದೇನೆ. ಬರುವ 6 ತಿಂಗಳುಗಳಲ್ಲಿ ಎಲ್ಲಾ ರಸ್ತೆಗಳನ್ನು ಅಭಿವೃದ್ಧಿಗೊಳಿಸುವುದಾಗಿ ಮಾಜಿ ಸಚಿವ ಮತ್ತು ಕಾಗವಾಡ ಶಾಸಕ ಶ್ರೀಮಂತ್ ಪಾಟೀಲ್ ಹೇಳಿದ್ದಾರೆ. ಅವರು ಶುಕ್ರವಾರದಂದು ಜುಗುಳ್ ಮಂಗಾವತಿ ಗ್ರಾಮಗಳ ಮಧ್ಯದ 60 ಲಕ್ಷ ರೂಪಾಯಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡುವಾಗ ಈ ಮಾಹಿತಿ ನೀಡಿದರು. ಪ್ರವಾಹ ಯೋಜನೆ ಅಡಿಯಲ್ಲಿ ಕೃಷ್ಣಾ ನದಿ ನೀರಿನಿಂದ ಬಾಧೆಗೊಳಗಾದ ಜುಗುಳ್ ಮಂಗಾವತಿ ಮಧ್ಯದ ರಸ್ತೆ ನಿರ್ಮಿಸಲು ಅನೇಕ ದಿನಗಳಿಂದ ಇಲ್ಲಿನ ಜನರ ಬೇಡಿಕೆಯಾಗಿತ್ತು. ಇದನ್ನು ಆಲಿಸಿದ ಶಾಸಕ ಶ್ರೀಮಂತ್ ಪಾಟೀಲರು 60 ಲಕ್ಷ ರೂಪಾಯಿ ಅನುದಾನ ಮಂಜೂರುಗೊಳಿಸಿದ್ದಾರೆ. ಕೃಷ್ಣಾ ನದಿ ಹಿನ್ನೀರಿನಿಂದ ರೈತರ ಭೂಮಿಗಳು ಸವಳು ಜವಳಾಗುತ್ತಿವೆ. ಅದಕ್ಕಾಗಿ ಕೇಂದ್ರದಿಂದ ಹೊಸ ಯೋಜನೆಯೊಂದನ್ನು ತಂದು ಸಂಪೂರ್ಣ ಸವಳು ಜವಳು ಹೋಗಲಾಡಿಸುವಂತೆ ರೈತರು ಶಾಸಕರನ್ನ ಒತ್ತಾಯಿಸಿದ್ರು. ಆಗ ಶಾಸಕ ಶ್ರೀಮಂತ್ ಪಾಟೀಲರು ಈಗಾಗಲೇ ಕೇಂದ್ರ ಸಚಿವರಿಗೆ ಒಂದು ಮನವಿಯನ್ನ ಕೊಟ್ಟಿರುತ್ತೇನೆ, ಸವಳು ಜವಳು ಹೋಗಲಾಡಿಸಲು ಒಂದು ಪೈಲಟ್ ಪ್ರಾಜೆಕ್ಟ್ ಅಂತ ಮಂಜೂರು ಮಾಡುವಂತೆ ಹೇಳಿದ್ದೇನೆ. ಸಚಿವರು ನಮ್ಮ ಮನವಿಗೆ ಸ್ಪಂದಿಸಿದ್ದಾರೆ ಎಂದರು. ಈ ವೇಳೆ ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರ್ ಜೆಎ ಹಿರೇಮಠ್ ಅವರು ಶಾಸಕ ಶ್ರೀಮಂತ್ ಪಾಟೀಲರಿಗೆ ಕ್ಷೇತ್ರದ ರಸ್ತೆಗಳ ಸ್ಥಿತಿಗತಿಗಳ ಮಾಹಿತಿ ನೀಡಿದರು. ಈ ವೇಳೆ ಇಂಜಿನಿಯರ್ಗಳಾದ ಜೆಎ ಹಿರೇಮಠ್, ಆರ್ಪಿ ಅವತಾಡೆ, ಮುಖಂಡರಾದ ಸಂಜಯ್ ತೇಲಸಂಗ, ಅಣ್ಣಸಾಬ್ ಪಾಟೀಲ್, ರಾಜುಗೌಡ ಪಾಟೀಲ್, ಶಂಕರಗೌಡ ಪಾಟೀಲ್, ಕಲಗೌಡ ಪಾಟೀಲ್, ಮಹಾದೇವ್ ಕೋರ್ಬು, ರವಿ ಬನಚೋಡ್, ಪೋಪಟ್ ಬನಚೋಡ್, ಅವಿನಾಶ್ ಪಾಟೀಲ್, ಮೆಹಬೂಬ್ ಕಿಲ್ಲೆದಾರ್, ಪ್ರಹ್ಲಾದ್ ಕೋಳಿ, ಕಲ್ಲಪ್ಪ ಶಿವರಾಯ್, ಸುರೇಶ್ ಪಾಟೀಲ್, ಅರುಣ್ ಗಣೇಶ್ ವಾಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಬೈಪಾಸ್ ಆಕ್ಚುಲಿ ಪಿಡಬ್ಲ್ಯೂಡಿ ರೋಡ್ ರೀ, ಈಗ ನಿಮ್ಮ ಮನಿ ಮುಂದೆ ಹಾಯ್ದು ಹೋಗ್ತಿರ್ಲ ದೀಪ ಗೌಡ್ರ ಮನಿ ಮುಂದೆ ಹಾಯ್ಸಿ ಹೋಗ್ತಿರ್ಲ, ಹಿಂಗ್ ಹೋಗಿ ಮತ್ತೆ ಮುಂದೆ ಬರ್ತದಲ್ರಿ. ಈ ಕಡೆ ಇದೇನ ಬೈಪಾಸ್ ನಮ್ದು ಪ್ರಾಪರ್ಟಿ ಅಲ್ಲ. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ. ವಿದ್ಯಾರ್ಥಿಗಳಲ್ಲಿ ಶಿಕ್ಷಕರು ಸ್ಪರ್ಧಾತ್ಮಕ ಮನೋಭಾವ ಬೆಳೆಸಿ ಮೌಲ್ಯಗಳನ್ನು ಬಿತ್ತಿ ಸರ್ವ ಜೀವಿಗಳಲ್ಲಿ ಮನುಷ್ಯ ಜನ್ಮ ಶ್ರೇಷ್ಠ, ಈ ಮಾನವ ಜನ್ಮಕ್ಕೆ ವಿದ್ಯೆಗಿಂತ ಮಿಗಿಲಾದ ಸಂಪತ್ತು ಮತ್ತೊಂದಿಲ್ಲ ಎಂದು ಗದುಗಿನ ತೋಂಟದಾರ್ಯ ವಿದ್ಯಾಪೀಠದ ಹಾಗೂ ಆಲ್ಮಟ್ಟಿ ಎಸ್ವಿವಿ ಸಂಸ್ಥೆಯ ಕಾರ್ಯದರ್ಶಿ ವಿಶ್ರಾಂತ್ ಪ್ರಾಚಾರ್ಯ ಶಿವಾನಂದ್ ಪಟ್ಟನ್ ಶೆಟ್ಟರ್ ಅಭಿಮತ ವ್ಯಕ್ತಪಡಿಸಿದ್ದಾರೆ. ವಿದ್ಯೆಗಿಂತ ಮಿಗಿಲಾದ ಸಂಪತ್ತು ಬೇರೊಂದಿಲ್ಲ ಎಂದು ಶಿವಾನಂದ್ ಪಟ್ಟನ್ ಶೆಟ್ಟರ್ ಅಭಿಮತ ವ್ಯಕ್ತಪಡಿಸಿದ್ರು. ಹೊಸ ಶಿಕ್ಷಣ ನೀತಿ ಬಂದಿದೆ. ಸ್ಪರ್ಧಾತ್ಮಕ ಮನೋಭಾವ ವಿದ್ಯಾರ್ಥಿಗಳಲ್ಲಿ ಶಿಕ್ಷಕರು ಬೆಳೆಸಿ ಮೌಲ್ಯಗಳನ್ನು ಬಿತ್ತಿ ಸರ್ವ ಜೀವಿಗಳಲ್ಲೇ ಮನುಷ್ಯ ಜನ್ಮ ಶ್ರೇಷ್ಠ, ಈ ಮಾನವ ಜನ್ಮಕ್ಕೆ ವಿದ್ಯೆಗಿಂತ ಮಿಗಿಲಾದ ಸಂಪತ್ತು ಮತ್ತೊಂದಿಲ್ಲ ಎಂದು ಗದುಗಿನ ತೋಂಟದಾರ್ಯ ವಿದ್ಯಾಪೀಠದ ಹಾಗೂ ಆಲ್ಮಟ್ಟಿಯ ಎಸ್ವಿವಿ ಸಂಸ್ಥೆಯ ಕಾರ್ಯದರ್ಶಿ ವಿಶ್ರಾಂತ ಪ್ರಾಚಾರ್ಯ ಶಿವಾನಂದ್ ಪಟ್ಟನ್ ಶೆಟ್ಟರ್ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಆಲ್ಮಟ್ಟಿಯ ಮಂಜಪ್ಪ ಹರಡೇಕರ್ ಸ್ಮಾರಕ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ವಾರ್ಷಿಕ ಸ್ನೇಹ ಸಮ್ಮೇಳನ, ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಶುಭ ಕೋರುವ ಪ್ರತಿಭಾ ಪುರಸ್ಕಾರ ಮತ್ತು ನೂತನ ಪ್ರಾಚಾರ್ಯರಿಗೆ ನಿವೃತ್ತರಿಗೆ ಸನ್ಮಾನ ಹಾಗೂ ಅಭಿನಂದನಾ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡುತ್ತಿದ್ರು.
ಶಾಲೆ, ಕಾಲೇಜು, ಆಸ್ಪತ್ರೆಗಳೇ ಇಂದಿನ ಆಧುನಿಕ ದಿನಮಾನದ ನಿಜವಾದ ದೇವಾಲಯಗಳು. ಒಳ್ಳೆಯ ಡಾಕ್ಟರೇ ದೇವರು, ವೈದ್ಯರು ಸಮಾಜದಲ್ಲಿ ದೇವ ಸ್ವರೂಪಿಗಳಾಗಿ ಕೆಲಸ ಮಾಡುತ್ತಿದ್ದಾರೆ. ಧನಾತ್ಮಕ ಚಿಂತನೆ, ಸಕಾರಾತ್ಮಕ ಆಲೋಚನೆ ವೃತ್ತಿ ಬದುಕಿಗೆ ಚೈತನ್ಯ ನೀಡುತ್ತದೆ. ಶಿಕ್ಷಕರು ಬದ್ಧತೆ ಮತ್ತು ಬೋಧನಾ ಕೌಶಲ್ಯದಿಂದ ಪ್ರಬುದ್ಧ ಭಾಷೆ ಸುಲಲಿತವಾಗಿ ಬಳಸಿ ಪಾಠ ಪ್ರವಚನ ಸಾಗಿಸಿದರೆ ಶೈಕ್ಷಣಿಕ ಗುಣಮಟ್ಟ ಹೆಚ್ಚಾಗುವುದರಲ್ಲಿ ಸಂದೇಹವೇ ಇಲ್ಲ. ಮಕ್ಕಳಿಗೆ ಬೋಧಕರು ಮಾದರಿಯಾಗಿ ಮಿನುಗಬೇಕೆಂದರು. ಸರಿಯಾದ ಪ್ರೇರೇಪಣೆ, ಒಳ್ಳೆಯ ದೃಷ್ಟಿಕೋನ, ಸತತ ಪರಿಶ್ರಮ ವ್ಯಕ್ತಿತ್ವ ರೂಪದ ಸಾಧನಗಳಾಗಿವೆ. ಮಕ್ಕಳಲ್ಲಿ ಆವಿಷ್ಕಾರದ ಗುಣ ಬೆಳೆಸಬೇಕು. ಈ ಜ್ಞಾನ ಇಂದಿನ ಅಗತ್ಯವಾಗಿದ್ದು ಹೊಸ ಅನ್ವೇಷಣೆಗಳ ವಿಚಾರ ಮಂಥನ ಮಕ್ಕಳಲ್ಲಿ ಶಿಕ್ಷಕರು ತುಂಬಬೇಕಾಗಿದೆ. ಕಲಿಕೆಗೆ ಚುರುಕುತನ ಒದಗಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂದರು. ಪ್ರೀತಿ, ಕಾಳಜಿ, ಸಹಕಾರ, ನಂಬಿಕೆ, ಸಹಾನುಭೂತಿ, ಪ್ರೋತ್ಸಾಹ, ಬೆಂಬಲ, ಶಿಷ್ಟಾಚಾರಗಳಂತಹ ಮಾನವೀಯ ಮೌಲ್ಯಗಳನ್ನು ಮಕ್ಕಳ ಮನದಲ್ಲಿ ಭರಣ ಮಾಡಬೇಕು. ಸ್ಪಷ್ಟ ಗುರಿಯಿಂದ ಯಾವುದೇ ಸಾಧನೆ ಕೈಯಲು ಸಾಧ್ಯ. ಪರೀಕ್ಷೆ ಅಂಕಕ್ಕಿಂತ ಜ್ಞಾನಗಳಿಕೆ ಅಂಕ ಅತಿ ಮುಖ್ಯ ಎಂದರು. ಆಧುನಿಕತೆ ಹೆಚ್ಚಿದಂತೆ ಮನುಷ್ಯ ಸಂಬಂಧಗಳು ಹಾಳಾಗುತ್ತಿವೆ. ಜನತೆಯಲ್ಲಿ ವೈಚಾರಿಕತೆ ಮರೆಯಾಗುತ್ತಿದೆ. ವಿದ್ಯಾರ್ಥಿಗಳು ಮೌಲ್ಯಯುತ ಸುಸಂಸ್ಕೃತ ವ್ಯಕ್ತಿತ್ವ ರೂಪಿಸಿಕೊಳ್ಳಬೇಕು. ಮನಸ್ಸಾಕ್ಷಿಯಿಂದ ಕಲಿಕೆಯಲ್ಲಿ ಶ್ರದ್ಧೆ ಇರಿಸಿ ಎಲ್ಲ ಪರಿಧಿಯನ್ನ ದಾಟಿ ಅಕ್ಷರ ಸ್ವಾನುಭವದ ಕುಲುಮೆಯಲ್ಲಿ ಯುವ ಜನತೆ ತನ್ಮಯರಾಗಿ ಬೆಳೆಯಬೇಕು ಎಂದರು. ಹಾವೇರಿಯ ಶಿವಲಿಂಗೇಶ್ವರ ಮಹಿಳಾ ಕಾಲೇಜಿನ ಕನ್ನಡ ವಿಭಾಗದ ಮುಖ್ಯಸ್ಥೆ ಡಾಕ್ಟರ್ ಪುಷ್ಪಾ ಹಿರೇಮಠ್ ಉಪನ್ಯಾಸ ನೀಡುತ್ತಾ ವೈಚಾರಿಕತೆ ಧರ್ಮದ ನೆರಳಿನಲ್ಲಿ ವಿದ್ಯಾರ್ಥಿಗಳು ಕಠಿಣ ತಪಸ್ಸಿನಿಂದ ಅಧ್ಯಯನ ಗೈದು ಪ್ರಗತಿ ಕಂಡುಕೊಳ್ಳಬೇಕು. ಆತ್ಮಜ್ಞಾನದ ಕೊರತೆಯಿಂದ ಸಮಾಜದಲ್ಲಿದ್ದು ಧರ್ಮ ಜಾತಿ ಪಂಗಡಗಳಲ್ಲಿ ಹಾಲಾಹಲ ಸೃಷ್ಟಿಯಾಗುತ್ತಲಿವೆ. ಕೇಸರಿ ಹಿಜಾಬ್ ವರ್ತಮಾನದ ತಲ್ಲಣ ವಿದ್ಯಾಮಂದಿರದಲ್ಲಿ ನುಸುಳಿವೆ. ಮನುಕುಲದ ವಿನಾಶಕ್ಕೆ ಮನುಷ್ಯರೇ ಕಾರಣವಾಗುತ್ತಿರುವುದು ವಿಷಾದನೀಯ. ಅಣುವಸ್ತ್ರ ಸಂಗ್ರಹ ನಿಲ್ಲಬೇಕು. ಪರಿಸರ ಸಮತೋಲನ ದಾರಿ ತಪ್ಪುತ್ತಿದೆ. ಜನಸಂಖ್ಯಾ ಸ್ಫೋಟ ಹೆಚ್ಚಾಗುತ್ತಿದೆ. ಹೃದಯ ವಿದ್ಯೆ ಭಾವನೆ ಕಳೆದುಕೊಳ್ಳುತ್ತಲಿದ್ದೇವೆ. ನಮಗೆಲ್ಲ ಇಂದು ಆತ್ಮಜ್ಞಾನದ ವಿದ್ಯೆ ಅಗತ್ಯವಾಗಿದೆ ಎಂದರು. ದೀಪಕ್ಕೆ ಕತ್ತಲೆ ತೊಲಗಿಸುವ ಶಕ್ತಿ ಇರುವ ಹಾಗೆ ಶಿಕ್ಷಣಕ್ಕೆ ಅಜ್ಞಾನವನ್ನ ಹೋಗಲಾಡಿಸುವ ಅದ್ಭುತ ಶಕ್ತಿ ಇದೆ. ತಪಸ್ಸಿಗಳಾಗಿ ಅಭ್ಯಸಿಸಿ ಜೀವನದ ಗುರಿ ತಲುಪಿ. ಮಕ್ಕಳಲ್ಲಿ ಮೊಬೈಲ್ ಹಾಗೂ ಬೈಕ್ ಸೆಳೆತ ಹೆಚ್ಚಾಗಿದೆ. ಸಮಾಜದಲ್ಲಿ ವಿಚಿತ್ರ ರೀತಿಯ ಹುಟ್ಟು ಹಬ್ಬಗಳ ಆಚರಣೆ ಸಾಗುತ್ತಿವೆ. ಸೆಲ್ಫಿ ಮೋಹದ ಲೋಕದಲ್ಲಿ ಚಿತ್ರ ವಿಚಿತ್ರ ಭಾವ ನೋಟಗಳು ರಾರಾಜಿಸುತ್ತಿವೆ. ಪಾಶ್ಚಾತ್ಯ ಸಂಸ್ಕೃತಿಗೆ ಯುವ ಪೀಳಿಗೆ ಶರಣಾಗುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದ ಅವರು, ಮನಸ್ಸಿಟ್ಟು ಪುಸ್ತಕದ ಸಂಗಾತಿಗಳಾಗಿ ಓದಿನಲ್ಲಿ ತನ್ಮಯರಾದ್ರೆ ಎಲ್ಲಿಯೂ ತಲೆ ತಗ್ಗಿಸುವ ಪ್ರಮೇಯವೇ ಬರುವುದಿಲ್ಲ. ಆ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಪ್ರಭುತ್ವವನ್ನ ಮೈಗೂಡಿಸಿಕೊಳ್ಳಬೇಕು ಎಂದರು. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ ನುಗ್ಲಿ ಮಾತನಾಡಿ, ವಿದ್ಯಾರ್ಥಿ ಜೀವನದಲ್ಲಿ ಹುಡುಗಾಟಿಕೆ ಸಲ್ಲದು. ಪ್ರಜ್ಞಾಪೂರ್ವಕವಾಗಿ ವರ್ತಿಸುವ ಗುಣ ಹೊಂದಿ ಒಳ್ಳೆಯ ಕನಸುಗಳನ್ನು ಬಿತ್ತಿಕೊಂಡು ನಿಷ್ಠೆಯಿಂದ ಅಕ್ಷರ ಕಲಿಕೆಗೆ ಮುಂದಾಗಿ ಕಲಿಸಿದ ಗುರು ಹಿರಿಯರನ್ನ ಗೌರವದಿಂದ ಕಾಣಿ. ವಿನಯ ಸಂಸ್ಕೃತಿಯಲ್ಲಿರಲಿ. ಈ ಅಂಶಗಳು ಇಲ್ಲದಿದ್ದರೆ ಎಷ್ಟೇ ವಿದ್ಯೆ ಕಲಿತರೂ ಎಲ್ಲವೂ ವ್ಯರ್ಥ. ಪೂಜ್ಯ ಭಾವ ಹೊಂದಿ ಸಾರ್ಥಕ ಬದುಕು ತಮ್ಮದಾಗಿಸಿಕೊಳ್ಳಿ ಎಂದು ಯುವ ಜನಾಂಗಕ್ಕೆ ಕರೆ ಇಟ್ಟರು. ಕಾರ್ಯಕ್ರಮ ಉದ್ಘಾಟಿಸಿದ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಉಮೇಶ್ ಕಾರಜೋಳ್ ಅವರಿಗೆ ಇದೇ ವೇಳೆ ಸನ್ಮಾನಿಸಲಾಯಿತು. ಸಾನ್ನಿಧ್ಯ ವಹಿಸಿ ರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿಯವರು ಆಶೀರ್ವಚನ ನೀಡಿದ್ರು. ಸಿಪಿಐ ರಮೇಶ್ ರೊಟ್ಟಿ ಮಾತನಾಡಿದ್ರು. ಎಸ್ಬಿ ಪಾಟೀಲ್, ಮಂಜುನಾಥ್ ಹಿರೇಮಠ್, ಮೀನಾಕ್ಷಿ ಉಪ್ಪಾರ್, ಸದಾಶಿವ್ ದಳವಾಯಿ, ಹನುಮಂತ್ ಗುಂಡಿನ್ಮನಿ, ಸಂಜು ರಾಠೋಡ್, ಜಂಬಕ್ಕ ವಿಭೂತಿ, ಶಂಕರ್ ಜಲ್ಲಿ, ಜಿಎಂ ಕೋಟ್ಯಾಳ್, ಹೆಚ್ಎನ್ ಕೇಲೂರ್, ಪ್ರಕಾಶ್ ಧನಶೆಟ್ಟಿ, ಸಿಂಗಾರಿ, ಎಸ್ಐ ಗಿಡ್ಡಪ್ಪಗೋಳ್, ಕಮಲಾಕ್ಷಿ ಹಿರೇಮಠ್, ತನುಜಾ ಪೂಜಾರಿ, ಜಿಎಸ್ ಬಿರಾದಾರ್, ಎಸ್ಎಸ್ ಹಾಲಗಂಗಾಧರ ಮಠ, ವಿಎ ಭಾಂಡವಾಲ್ಕರ್, ಐಬಿ ಉಳ್ಳೇಗಡ್ಡಿ ಉಪಸ್ಥಿತರಿದ್ರು. ಪಿಎ ಹೇಮಗಿರಿ ಮಠ್ ಸರ್ವರನ್ನು ಸ್ವಾಗತಿಸಿದ್ರು. ಮಹೇಶ್ ಗಾಳಪ್ಪಗೋಳ್, ಎನ್ಎಸ್ ಬಿರಾದಾರ್ ಕಾರ್ಯಕ್ರಮ ನಿರೂಪಿಸಿದ್ರು. ಟಿಬಿ ಕರದಾನಿ, ಎಂಎಸ್ ಸಜ್ಜನ್, ಮಮತಾ ಕರೇಮುರ್ಗಿ ವಿವಿಧ ಸನ್ಮಾನ ಪ್ರತಿಭಾ ಪುರಸ್ಕಾರ ನಡೆಸಿಕೊಟ್ರು. ಕರ್ನಾಟಕದ ಗಾಂಧಿ ಕರ್ಡೇಕರ್ ಮಂಜಪ್ಪನವರು ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ವನವಾಸಿಯಲ್ಲಿ ಜನಿಸಿದರು. ಅಲ್ಲಿ ಸಿರ್ಸಿಯಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ, ನಂತರ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ಆಸಕ್ತಿಯನ್ನು ಹೊಂದಿದ ಕಾರಣ ಮಹಾತ್ಮ ಗಾಂಧೀಜಿಯವರ ಹಾಗೂ ಬಾಲಗಂಗಾಧರ ತಿಲಕರವರ ಪ್ರಭಾವಕ್ಕೆ ಒಳಗಾಗಿ ಅವರು ತಮ್ಮ ಶಿಕ್ಷಕ ವೃತ್ತಿಗೆ ರಾಜೀನಾಮೆ ಕೊಟ್ಟು ಸ್ವಾತಂತ್ರ್ಯ ಸಂಗ್ರಾಮದ ಚಳವಳಿಗೆ ಧುಮುಕಿದರು.
ಮತ್ತು ಮಹಾತ್ಮ ಗಾಂಧೀಜಿಯವರು ಯಾವ ರೀತಿ ಸಾಬರಮತಿಯಲ್ಲಿ ಆಶ್ರಮವನ್ನು ಕಟ್ಟಿ ಸಮಾಜಮುಖಿ ಕಾರ್ಯವನ್ನು ಕೈಗೆತ್ತಿಕೊಂಡಿದ್ದರು, ಅದೇ ರೀತಿ ಹರಡೇಕರ್ ಮಂಚಪ್ಪನವರು ಕೂಡ ಹರಿಹರದ ಹತ್ತಿರ ತುಂಗಭದ್ರ ನದಿಯ ದಂಡೆ ಮೇಲೆ ಒಂದು ಆಶ್ರಮವನ್ನು ಸ್ಥಾಪನೆ ಮಾಡಿದರು. ತಮ್ಮ ತಾಯಿಯನ್ನು ಕರೆದುಕೊಂಡು ಬಂದು ಆ ಆಶ್ರಮದಲ್ಲಿದ್ದರು. ಆದರೆ ನದಿಗೆ ಪ್ರವಾಹ ಬಂದ ಕಾರಣ ಹಾಗೂ ಕೆಲವು ಜನ ಮಹಾತ್ಮ ಗಾಂಧೀಜಿಯವರ ಹರಡೇಕರ್ ಮಂಜಪ್ಪನವರನ್ನು ಮಂಜಪ್ಪನವರ ವಿಚಾರಗಳನ್ನು ವಿರೋಧಿಸ್ತಕ್ಕಂಥ ಜನಗಳು ಅಸಹಕಾರ ನೀಡಿದ್ದರಿಂದ ಅವರು ಆಶ್ರಮವನ್ನು ಅಲ್ಲಿ ಬಿಟ್ಟು ಬಿಜಾಪುರ ಜಿಲ್ಲೆಗೆ ಬಂದರು. ಇದಕ್ಕೆ ಬಿಜಾಪುರ ಜಿಲ್ಲೆಗೆ ಬರಲಿಕ್ಕೆ ಮುಖ್ಯ ಕಾರಣ ಬಸವಣ್ಣನ ಮೇಲೆ ಇರತಕ್ಕಂಥ ಅವರ ಅಭಿಮಾನ. ಹರಡೇಕರ್ ಮಂಜಪ್ಪನವರು ಆಲಮಟ್ಟಿಯಲ್ಲಿನ ಲಿಂಗೈಕ್ಯರಾದರು. ಹೌದು. ಆದರೆ ಅದಕ್ಕಿಂತ ಒಂದು 15 ವರ್ಷ ಮುಂಚಿತವಾಗಿ ಇಲ್ಲಿಗೆ 15-20 ವರ್ಷ ಮುಂಚಿತವಾಗಿ ಇಲ್ಲಿ ಬಂದರು ಹರಡೇಕರ್ ಮಂಜಪ್ಪನವರು. ಆಮೇಲೆ ಅವರು ಬಿಜಾಪುರ ಜಿಲ್ಲೆಯಲ್ಲಿ ಮಹಾತ್ಮ ಬಸವಣ್ಣನವರ ಜನ್ಮಭೂಮಿಯಾಗಿದ್ದರಿಂದ ಬಸವಣ್ಣವ್ರ ಬಗ್ಗೆ ಅಭಿಮಾನ ಕಾರಣವಾಗಿ ಬಿಜಾಪುರ ಜಿಲ್ಲೆಗೆ ಬಂದರು. ಬಂದು ಬಂತನಾಳ ಮಹಾಸ್ವಾಮಿಯು ಹರಡೇಕರ್ ಮಂಜಪ್ಪನವ್ರಿಗೆ ಬಹಳ ಸಹಾಯವನ್ನು ಮಾಡಿದರು. ಬಂತನಾಳ ಮಹಾಸ್ವಾಮಿಗಳು ಹರಡೇಕರ್ ಮಂಜಪ್ಪನವ್ರನ್ನ ಅವರು ಆಲಮಟ್ಟಿಯ ಅವರ ಪೂರ್ವಾಶ್ರಮದ ಬಂಧುಗಳ ಜಮೀನನ್ನು ಹರಡೇಕರ್ ಮಂಜಪ್ಪನವರ ಒಂದು ಆಶ್ರಮವನ್ನು ಸ್ಥಾಪಿಸಲಿಕ್ಕೆ ಕೊಡಿಸಿದರು. ತದನಂತರ ಅಲ್ಲಿ ಅನೇಕ ವರ್ಷ ಆಶ್ರಮ ನಡೀತು. ಆದರೆ ಆ ಆಶ್ರಮ ಹಿನ್ನೀರಿನಲ್ಲಿ ಆಲಮಟ್ಟಿ ಕೃಷ್ಣಾ ಮೇಲ್ದಂಡ ಯೋಜನೆಯ ಹಿನ್ನೀರಿನಲ್ಲಿ ಮುಳುಗಡೆ ಆಯಿತು. ರಣಮಂದಿರದಲ್ಲಿ ಧ್ಯಾನಿಸಿಕೊಂಡು ವಚನ ಪಿತಾಮಹ ಪೋಗು ಹೊಳಕಟ್ಟಿರವರನ್ನು ಕೂಡ ಸ್ಮರಿಸಿಕೊಂಡು ಏನು ಹರಡೇಕರ್ ಮಂಜಪ್ಪನವರ ಸ್ಮಾರಕ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಆಲಮಟ್ಟಿ ಡ್ಯಾಮ್ ಸೈಟಿನ ದ್ವಿತೀಯ PUC ವಿದ್ಯಾರ್ಥಿಗಳ ಶುಭ ವಹಿಸಿರ್ತಕ್ಕಂತಹ ನಿಡುಗುಂದ ಪಾದಕಮಲಗಳಿಗೆ ಪೊಡಮಟ್ಟು. ನಿಮ್ಮ ಉದಾಹರಣೆಯಲ್ಲಿ ಇನ್ನೊಂದು ತಾಲೂಕಿಗೆ ಕೊಡ್ತಕ್ಕಂಥ ಒಬ್ಬ ಹುಡುಗ ಇಲ್ಲಿಂದ ತಯಾರಾಗಬೇಕು. ಅದು ನೈಜ ಶಕ್ತಿ ಮಾಡೋದಕ್ಕೆ ಪ್ರಾರಂಭ ಮಾಡಿದವರು ಈ ರಾಜ್ಯದಲ್ಲಿ ಯಾರಿದ್ರ ಅದು ನಿಮ್ಮ ಹರಡೇಕರ್ ಮಂಜಪ್ಪನವರು. ಜನ ಕುಚ್ಚದ್ದಿತನದಿಂದ ಒತ್ತರೆ ಮಾಡಿದ್ರ ಏನಾದ್ರು ಕೆಟ್ಟ ಅಭ್ಯಾಸಗಳನ್ನು ರೂಢಿಸ್ಕೊಂಡ್ರ ಬಹುಶಃ ಯಾವ್ದಾರ ಶಾಲೆ ಸ್ಟೂಡೆಂಟ್ ಅಂತ ಹೇಳಿದ್ರೆ ನಿಮ್ಮ ಹೆಸರು ಹೋಗುದಿಲ್ಲ. ಏ ತಮ್ಮ ಯಾವ ಶಾಲೆ ಕಲಿತೆ ಅಂದ್ರ ಹರಡೇಕರ್ ಮಂಜಪ್ಪನವ್ರ ಶಾಲೆ ಹೆಸರು ಹೋಗುತ್ತಂದ್ರ ಬಹುಶಃ ನೀವೆಲ್ಲ ಆ ಶ್ರೇಷ್ಠ ವ್ಯಕ್ತಿಗೆ ತೋಂಟದ ಸಿದ್ದಲಿಂಗಪ್ಪ ಅಪ್ಪ ಅವ್ರಿಗೆ ನೀವು ಅವಮಾನ ಮಾಡ್ದಂಗೆ ಆಕತ್ತೆ. ದಯವಿಟ್ಟು ಅದನ್ನ ನೀವೆಲ್ಲ ಗಮನಿಸ್ಬೇಕು. ಅಂತ ಶ್ರೇಷ್ಠ ವ್ಯಕ್ತಿಯ ಶಾಲೆಯಲ್ಲಿ ನಾವು ಕಲಿತಾ ಇದ್ದೀವಿ. ನಾನು ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊಳ್ತೀನಿ. ಪ್ರಾಮಾಣಿಕವಾಗಿ ದೇಶಕ್ಕೆ ಯುದ್ಧ ನಡೆದೈತಿ, ಬಹುಶಃ ಉಕ್ರೇನ್ ದೇಶಕ್ಕೆ ಈ ದೇಶದ ಸಹಸ್ರಾರು ಮಕ್ಕಳು ಹೋಗ್ಯಾವಲ್ಲ, ಇವತ್ತು ಹೋಗ್ಯಾರಲ್ಲ, ಎದಕ್ಕೆ ಹೋಗ್ಯಾರ ಅವರೆಲ್ಲ, ಎದಕ್ಕೆ ಹೋಗ್ಯಾರ, MBBS ಕಲೀಲಿಕ್ಕೆ ಹೋಗ್ಯಾರ, ಹೌದಲ್ಲ. ಬಹಳಷ್ಟು ಜನರನ್ನ ನಮ್ಮ ಭಾರತ ಸರ್ಕಾರ ಅವ್ರನ್ನ ಏನು ಮಾಡ್ಲಿಕ್ಕತೈತಿ, ವಾಪಸ್ ಕರ್ಸ್ಕೊಳ್ಳಿಕ್ಕತೈತಲ್ಲ, ಕರ್ಸ್ಕೊಳ್ಳಿಕ್ಕತೈತೆ ಇಲ್ಲೋ, ಕರ್ಸ್ಕೊಳ್ಳಿಕ್ಕತೈತಲ್ಲ. ಒಂದು ಹುಡುಗ ಡೆತ್ ಆಗ್ಯಾನಲ್ಲ ಅಲ್ಲೇ, ಯಾರವ ಅವ್ರು ಇಷ್ಟೊತ್ತಿನ ಪಾಪ ಹಾವೇರಿ ಅವ್ರು ಭಾಷಣ ಮಾಡ್ಯಾರ ಚಂದ, ಅವ್ರ ಸಂಬಂಧ ಜೋರಾಗಿ ಹೇಳ್ರಿ ನೀವು. ಆಗೋಟ್ ನೋಡ್ರಿ, ಅಲ್ಲಿ MBBS ಮುಗಿಸಿ ವಾಪಸ್ ಹುಡುಗರು ನಮ್ಮ ದೇಶಕ್ಕೆ ಕರ್ಕೊಂಬರಕತ್ತಾರಲ್ಲ, ಗೌರ್ಮೆಂಟ್ ಹ್ಯಾಸ್ ಅನೌನ್ಸ್ಡ್ ಆಸ್ ಅ ಒನ್ ಸ್ಕೀಮ್. ಅದನ್ನ ಏನಂತ ಅನೌನ್ಸ್ ಮಾಡಿದಾರ ಏನಂತ ಅಂತ ಹೇಳಿ ನೋಡ್ರಿ. ಬಹುಶಃ ನಾವು ಎಲ್ಲರೂ ಮೊಬೈಲಲ್ಲಿ ಯೂಸ್ ಮಾಡ್ತೀವಿ ಇವತ್ತು, ಹೌದಲ್ಲಪ್ಪ. ಎಲ್ಲರ ಹತ್ರ ವಾಟ್ಸಪ್ ಐತಿ, ಫೇಸ್ಬುಕ್ ಐತಿ, ಟ್ವಿಟರ್ ಐತಿ, ಬಹುಶಃ ನೀವು ವಾಟ್ಸಪ್ಗಳಲ್ಲಿ ನೋಡಿದ್ದೀರಿ. ಆ ಉಕ್ರೇನ್ದಿಂದ MBBS ಕಲ್ತಿರ್ತಕ್ಕಂಥ ಮಕ್ಕಳನ್ನ ವಾಪಸ್ ಕರ್ಕೊಂಬರಾಕತ್ತಿದ್ರು. ನಮ್ಮ ದೇಶದ ಒಬ್ಬ ಸಂಸದರು ಆ ವಿಮಾನದಿಂದ ಅದ್ರಲ್ಲಿ ನಿಂತು ಆ MBBS ಕಲ್ತ ಮಕ್ಕಳು ವಾಪಸ್ ಬರಬೇಕಾದ್ರೆ ಏನು ಮಾಡಾಕತ್ತಿದ್ರು, ಅವ್ರನ್ನೆಲ್ಲ ಏನು ಮಾಡಾಕತ್ತಿದ್ರು, ಸ್ವಾಗತ ಮಾಡ್ಲಿಕ್ಕತ್ತಿದ್ರು. ನೋಡಿದ್ದೀರ ನೀವೆಲ್ಲ ಹೆಂಗೆ ಸ್ವಾಗತ ಮಾಡಾಕತ್ತಿದ್ರು ಅಂದ್ರೆ ಕೈ ಮುಗಿದು ಸ್ವಾಗತ ಮಾಡಾಕತ್ತಿದ್ರು. ಆದ್ರೆ MBBS ಮುಗಿಸಿ ಬರ್ತಕ್ಕಂಥ ಮಕ್ಕಳು ಏನು ಮಾಡಾಕತ್ತಿದ್ರು, ಯಾರಿಗೂ ಕೂಡ ಕೈ ಮುಗಿತಾ ಇರಲಿಲ್ಲ. ಬಹುಶಃ ನಮಗೆ ಎಷ್ಟು ನೋವು ಅನ್ನಿಸ್ತಾ ಇದೆ ಅಂತಂದ್ರೆ ನಾವು ಎಷ್ಟೇ ವಿದ್ಯೆ ಕಲ್ತ್ರೆ ಏನಾಯ್ತು, ಹಿರಿಯರನ್ನ ಗೌರವಿಸುವ ಸಂಸ್ಕೃತಿ ನಮ್ಮಲ್ಲಿಲ್ಲಲ್ಲ.
ಬಹುಶಃ ನಿಮ್ಗೆ ಅದನ್ನ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ನೀವು ಎಷ್ಟೇ ವಿದ್ಯೆ ಕಲಿಯರಿ ನೋಡ್ರಿ, ರೊಟ್ಟಿ ಅವ್ರು ಸಿಕ್ಕಾರಂದ್ರ ಅವರು ಅರುಣ್ ಕುಮಾರ್ ಉಳ್ಳಾಗಡ್ಡಿ ಹಾಗೇ ಆಗ್ತಾರ. ನನ್ನ ಜೀವನದಲ್ಲಿ ತಿಳ್ಕೊಂಡಿರಲಿಲ್ಲ ಅಂತಕ್ಕಂಥದ್ದು, ಯಾಕಂದ್ರೆ ಕಾಲೇಜಿನ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ನಾನು ಮಾತನಾಡ್ತಾ ಇರೋದು. ಒಳ್ಳೆಯ ನೀವು ಎಲ್ಲ ಅತಿಥಿಗಳನ್ನು, ಊರಿನ ಎಲ್ಲ ಜನರನ್ನ, ಎಲ್ಲ ಜನಾಂಗದವರನ್ನು, ಎಲ್ಲ ರಾಜಕೀಯ ಪ್ರತಿನಿಧಿಗಳನ್ನು, ಅಧಿಕಾರಿಗಳನ್ನು ಎಲ್ಲರನ್ನೂ ಕರೆಸಿದ್ರಿ ಅಂತಕ್ಕಂಥದ್ದು ಭಾಳ ಚಂದ. ಇದು ಬರೇ ಒಂದು ತೋಟದೊಳಗೆ ಒಂದ ನಮೂನಿ ಹೂ ಇದ್ರೆ ಚಂದ ಕಾಣೋದಿಲ್ಲ ಆ ತೋಟ. ಆ ತೋಟದೊಳಗೆ ಎಲ್ಲ ನಮೂನಿ ಹೂ ಇದ್ರೆ ಆ ತೋಟ ಸುಂದರವಾಗಿ ಕಾಣ್ತದ. ಆ ತೋಟ, ಆ ಬಗೀಚು, ಇವತ್ತು ನಿಮ್ದೇನು ರಾಕ್ ಗಾರ್ಡನ್ ಅದಲ್ಲ, ಇದು ಸುಂದರವಾಗಿ ಯಾಕೆ ಕಾಣ್ತಿಗಳು ಫಲಗಳನ್ನು ಆಮೇಲೆ ನೀವೆಲ್ಲ ಇಲ್ಲಿ ಸರ್ಕಾರದವರು ಕೃಷ್ಣಾ ಭಾಗ್ಯ ಜಲ ನಿಗಮದವರು ಹಚ್ಚಿದ್ದಾರೆ ಅಂತ ತಿಳ್ಕೊಂಡು ಭಾಳ ಸುಂದರವಾಗಿ ಕಾಣ್ತದ ಅಂತಕ್ಕಂಥದ್ದು. ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದು ಭಾಳ ಹೆಮ್ಮೆ ಪಡ್ತಕ್ಕಂಥ ಸಂಗತಿ. ಇವರು ಯಾರು ಹೊರಗಳವರಲ್ಲ, ಪೂಜ್ಯರು ಇದ ಭಾಗದವರು, ನಮ್ಮ ಪೂಜ್ಯರು ನಿಡುಗುಂದಿ ಭಾಗದವರು ಅಂತಕ್ಕಂಥದ್ದು ಅವರನ್ನು ಆದರ್ಶವಾಗಿಟ್ಕೊಂಡು, ಆಮೇಲೆ ನಮ್ಮ ಶಂಕರ ಸರ್ ಇಲ್ಲೇ ಎತ್ತ ನಿಂದ ಎತ್ತ ಸಂಬಂಧವಯ್ಯ, ಸಮುದ್ರದ ಉಪ್ಪು ಬೆಟ್ಟದ ನೆಲ್ಲಿಕಾಯಿಗೆ ಎತ್ತನಿಂದ ಎತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತನಿಂದ ಎತ್ತ ಸಂಬಂಧ ಅಂತೇಳಿ ಅಲ್ಲಮ ಪ್ರಭು ದೇವರು ವಚನದಲ್ಲಿ ಹೇಳ್ತಾರೆ ಅಂತಕ್ಕಂಥದ್ದು. ಎಲ್ಲಿ ಬನವಾಸಿ ನೋಡ್ರಿ, ಹರಡೇಕರ್ ಮಂಜಪ್ಪನವರು ಭಾಳ ದೊಡ್ಡ ಮನುಷ್ಯರು, ನೀವು ಅವ್ರ ಬಗ್ಗೆ ತಿಳ್ಕೋಬೇಕು. ಕರ್ನಾಟಕದ ಗಾಂಧಿ ಹರಡೇಕರ್ ಮಂಜಪ್ಪನವ್ರ ಬಗ್ಗೆ ಭಾಳ ಅದ್ಭುತವಾಗಿ ಕೆಲವು ವಿಷಯಗಳನ್ನು ಪ್ರಸ್ತಾಪವನ್ನು ಅವರು ಮಾಡಿದರು. ಅವರು ಕೂಡ ಪ್ರಾಥಮಿಕ ಶಾಲಾ ಶಿಕ್ಷಕರು, ಆ ಕಾಲದಲ್ಲಿ ಏಳನೇ ತರಗತಿಯನ್ನು ಪಾಸ್ ಆಗಿದ್ದರು ಹರಡೇಕರ್ ಮಂಜಪ್ಪನವರು. ಅವ್ರ ಬಗ್ಗೆ ಕುವೆಂಪು ಅವರು ಕವನವನ್ನು ಬರೆದಿದ್ದಾರೆ, ಹರಡೇಕರ್ ಮಂಜಪ್ಪನವ್ರ ಬಗ್ಗೆ ಕುವೆಂಪು ಅವರು ಬರೆದಿದ್ದಾರೆ. ಆ ಕವನ ನಮ್ಮ ಕಾಲೇಜಿನಲ್ಲಿ ಪ್ರದರ್ಶನವನ್ನು ಮಾಡಿ ಅಂಥೇಳಿ ಕುವೆಂಪು ಅವರು, ರಾಷ್ಟ್ರಕವಿ ಕುವೆಂಪು ಅವರು, ಹರಡೇಕರ್ ಮಂಜಪ್ಪನವರು ಎಲ್ಲಿ ಮಹಾತ್ಮಪ್ಪ, ನೀನು ನಿನ್ನ ತಂದೆ ಯಾರು ಗೊತ್ತಿಲ್ಲ, ನಮ್ಗೆ ಆ ಯಾರು ಗೊತ್ತಿಲ್ಲ ಅಂತ ಅಜ್ಞಾನ ಅಜ್ಞಾತ ಮಹಾತ್ಮ, ನಿನಗಿದು ದೊಡ್ಡ ನಮಸ್ಕಾರ ಅಂತೇಳಿ ಕುವೆಂಪು ಅವರು ಹರಡೇಕರ್ ಮಂಜಪ್ಪನವ್ರ ಬಗ್ಗೆ ಬರೆದಿದ್ದಾರೆ ಅಂತಕ್ಕಂಥದ್ದು. ಬನವಾಸಿಯರು ಹರಡೇಕರ್ ಮಂಜಪ್ಪನವರು, ಅಲ್ಲೇ ಮಧುಕೇಶ್ವರ ದೇವಸ್ಥಾನದಲ್ಲಿ ಅಲ್ಲೇ ಅವ್ರ ತಾಯಿ ಸೇವೆಯನ್ನು ಮಾಡ್ತಿದ್ರು, ಅವ್ರ ಪೂರ್ವಜರು ಸೇವೆಯನ್ನು ಮಾಡ್ತಿದ್ರು. ಆ ತಾಯಿಯ ಮಗನಾಗಿ ಹರಡೇಕರ್ ಮಂಜಪ್ಪ ಮಹಾತ್ಮ ಗಾಂಧೀಜಿಯನ್ನು ಆದರ್ಶವಾಗಿಟ್ಕೊಂಡಿದ್ರು ಹರಡೇಕರ್ ಮಂಜಪ್ಪನವರು. ಅಲ್ಲೇ ಏನೈತಿ ಅಂತಾರೆ, ಒಂದು ಆಶ್ರಮವನ್ನು ಮಾಡೋನು ಮಹಾತ್ಮ ಗಾಂಧೀಜಿ ಸಾಬರಮತಿ ಆಶ್ರಮವನ್ನು ಯಾವ ರೀತಿ ಮಾಡಿದನ, ನಾನು ಕೂಡ ಒಂದು ಆಶ್ರಮವನ್ನು ಮಾಡಬೇಕು ಅಂಥೇಳಿ ಸನ್ಯಾಸಿ ಜೀವನವನ್ನು ಸ್ವೀಕಾರ ಮಾಡಿದರು ಹರಡೇಕರ್ ಮಂಜಪ್ಪನವರು. ಆಗಿನ ಕಾಲದ ಏಳತ್ತ ಕಲಿತು ಪ್ರೈಮರಿ ಸ್ಕೂಲ್. ಪ್ರತಿ ವರ್ಷ ಮಾರ್ಚ್ 16ರಂದು ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಆಚರಣೆಗೆ ರಾಜ್ಯ ಸರ್ಕಾರದಿಂದ ಆದೇಶ ಪ್ರಕಟವಾಗಿದ್ದು ಸಂತಸ ತಂದಿದೆ ಎಂದು ಬೆಳಗಾವಿ ಹುಕ್ಕೇರಿ ಹಿರೇಮಠದ ಷಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ. ಪ್ರತಿ ವರ್ಷ ಮಾರ್ಚ್ 16ರಂದು ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಆಚರಣೆ ಮಾಡುವಂತೆ ರಾಜ್ಯ ಸರ್ಕಾರ ಆದೇಶ ಪ್ರಕಟಿಸಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇಂದು ಅಧಿಕೃತವಾಗಿ ಈ ಬಗ್ಗೆ ಆದೇಶ ಹೊರಡಿಸಿದೆ. ರೇಣುಕಾಚಾರ್ಯರ ಜಯಂತಿಯನ್ನ ಸರ್ಕಾರದ ವತಿಯಿಂದ ಆಚರಿಸುವಂತೆ ರಾಜ್ಯ ಸರ್ಕಾರಕ್ಕೆ ಕಲಬುರಗಿಯ ಅಖಿಲ ಭಾರತ ವೀರಶೈವ ಮಹಾಸಭಾ ಮನವಿ ಸಲ್ಲಿಸಿದೆ. ಅದರಂತೆ ಮಾರ್ಚ್ 16ರಂದು ರಾಜ್ಯಾದ್ಯಂತ ಆಚರಿಸುವಂತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆದೇಶ ನೀಡಿದೆ. ರೇಣುಕಾಚಾರ್ಯ ಅವರು ತಮ್ಮ ಸಿದ್ಧಾಂತ ಶಿಖಾಮಣಿಯಂತಹ ಮಹಾನ್ ಗ್ರಂಥವನ್ನು ನಮಗೆ ಕೊಡುಗೆಯಾಗಿ ನೀಡಿದ್ದಾರೆ. ಸಾಮರಸ್ಯ, ಸಹಬಾಳ್ವೆ, ಸೌಹಾರ್ದತೆ ಬದುಕನ್ನ ಅವರು ನಮಗೆ ಬೋಧಿಸಿದ್ದಾರೆ. ಸದ್ಯ ಇಂತಹ ಮಹಾನ್ ವ್ಯಕ್ತಿಯ ಜಯಂತಿಯನ್ನು ಮಾರ್ಚ್ 16ರಂದು ಆಚರಿಸಲು ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಟಿಪ್ಪು ಇತಿಹಾಸವನ್ನ ಪಠ್ಯದಿಂದ ಕೈಬಿಡುವ ಸುದ್ದಿ ಸತ್ಯಕ್ಕೆ ದೂರ, ಬಿಸಿ ನಾಗೇಶ್ ಸ್ಪಷ್ಟನೆ ನೀಡಿದ್ದಾರೆ. ರಾಜ್ಯ ಸರ್ಕಾರ ರೇಣುಕಾಚಾರ್ಯರ ಜಯಂತಿಗೆ ಆದೇಶ ನೀಡಿದ್ದರಿಂದ ಹುಕ್ಕೇರಿ ಹಿರೇಮಠದ ಷಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ. ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿಯನ್ನ ಕರ್ನಾಟಕ ಗಣ ಸರ್ಕಾರ ಪ್ರತಿ ವರ್ಷ ಮಾಡಲು ಆದೇಶವನ್ನು ಹೊರಡಿಸಿರುವುದು ನಮಗೆ ಅತೀವ ಸಂತೋಷವನ್ನು ತಂದಿದೆ. ಜಗದ್ಗುರು ರೇಣುಕಾಚಾರ್ಯರು ಎಲ್ಲಾ ಧರ್ಮೀಯರಿಗೂ ಕೂಡ ಗುರುಗಳು. ಶ್ರೀ ಸಿದ್ಧಾಂತ ಶಿಖಾಮಣಿಯನ್ನ ಅಗಸ್ತ್ಯ ಮಹರ್ಷಿಗೆ ಬೋಧಿಸುವುದರೊಂದಿಗೆ ಸಮನ್ವಯದ ಸಿದ್ಧಾಂತವನ್ನ ವಿಶ್ವಕ್ಕೆ ತಲುಪಿಸಿದವರು ಶ್ರೀ ಜಗದ್ಗುರು ರೇಣುಕಾಚಾರ್ಯರು. ಇವರ ಜಯಂತಿಯನ್ನ ಸರ್ಕಾರ
ಬಹಳಷ್ಟು ವರ್ಷಗಳ ಹಿಂದಿನಿಂದಲೇ ಮಾಡಬೇಕಾಗಿತ್ತು. ಆದರೆ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದ ಸುನೀಲ್ ಕುಮಾರ್ ಅವರು, ಈ ವರ್ಷದಿಂದ ನಾವು ಕರ್ನಾಟಕ ಗಣ ಸರ್ಕಾರದಿಂದಲೇ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿಯನ್ನು ಮಾಡಲು ನಾವು ಸನ್ನದ್ಧರಾಗಿದ್ದೇವೆ ಅನ್ನೋ ಒಂದು ವಿಚಾರವನ್ನು ತಿಳಿಸಿದಾಗ ನಮಗೆ ಅತೀವ ಸಂತೋಷವನ್ನು ತಂದಿದೆ. ಮುಖ್ಯಮಂತ್ರಿಗಳಿಗೂ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಿಗೂ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಬಹಳಷ್ಟು ದಿನಗಳಿಂದ ರಂಭಾಪುರಿ ಜಗದ್ಗುರುಗಳನ್ನು ಮೊದಲು ಮಾಡಿಕೊಂಡು ಎಲ್ಲರೂ ಪ್ರಯತ್ನಿಸಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಸಾಕಷ್ಟು ಸಂಘಟನೆಗಳು ಜಗದ್ಗುರು ರೇಣುಕಾಚಾರ್ಯರ ಜಯಂತಿಯನ್ನು ಮಾಡಬೇಕು ಅಂತ ಹೇಳಿ ಸರ್ಕಾರವನ್ನು ಕೇಳಿಕೊಂಡಾಗಲೂ ಕೂಡ ಇಷ್ಟು ದಿನ ಆಗಿರಲಿಲ್ಲ. ಇವತ್ತು ಜಗದ್ಗುರು ರೇಣುಕಾಚಾರ್ಯರ ಜಯಂತಿಯನ್ನು ಸರ್ಕಾರ ಆಚರಿಸಲು ಮುಂದಾಗಿರುವುದು ನಮಗೆ ಅತೀವ ಸಂತೋಷವನ್ನು ತಂದಿದೆ. ಮುಖ್ಯಮಂತ್ರಿಗಳಿಗೆ ಹಾರ್ದಿಕ ಬೆಳಗಾವಿಯ ನಿಪ್ಪಾಣಿ ತಾಲೂಕಿನಲ್ಲಿ ಇವತ್ತು ಒಮಿನಿ ಮಹಾರಾಷ್ಟ್ರ ನೋಂದಣಿ ಹೊಂದಿರುವ ವಾಹನದಲ್ಲಿ ಅಕ್ರಮವಾಗಿ ಸಾಗಾಟ ಮಾಡುತ್ತಿದ್ದುದನ್ನು ತಾವಿಲ್ಲಿ ದೃಶ್ಯದಲ್ಲಿ ಕಾಣಬಹುದಾಗಿದೆ. ಅನ್ನಭಾಗ್ಯ ಯೋಜನೆಯ ಅಕ್ಕಿಯನ್ನು ಅಕ್ರಮವಾಗಿ ಸಾಗಾಟ ಮಾಡುತ್ತಿರುವುದು ನಿರಂತರವಾಗಿ ನಡೆದಿದೆ. ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕಿದೆ. ಅನ್ನಭಾಗ್ಯ ಯೋಜನೆಯ ಬಡವರ ಪಾಲಿನ ಅಕ್ಕಿ ಧನವಂತರ ಪಾಲಾಗುತ್ತಿದೆ. ಅಕ್ರಮವಾಗಿ ಅಕ್ಕಿ ಸಾಗಾಟ ನಿರಂತರವಾಗಿ ನಡೆದಿದೆ. ಬೇರೆ ಬೇರೆ ಜಿಲ್ಲೆಗಳಿಂದ ಅಕ್ರಮ ಅಕ್ಕಿ ತುಂಬಿಕೊಂಡು ಬೆಳಗಾವಿ ಮಾರ್ಗವಾಗಿ ಮಹಾರಾಷ್ಟ್ರಕ್ಕೆ ಸಾಗಿಸುತ್ತಿರುವ ದೃಶ್ಯವನ್ನ ತಾವಿಲ್ಲಿ ಕಾಣಬಹುದಾಗಿದೆ. ಈ ಬಗ್ಗೆ ಯಾವುದೇ ಅಧಿಕಾರಿಗಳು ಕೂಡ ಕ್ರಮ ಕೈಗೊಂಡಿಲ್ಲ. ಆದ್ದರಿಂದ ಸಂಬಂಧಿಸಿದ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಬಡವರ ಪಾಲಿನ ಅಕ್ಕಿ ಧನ್ವಂತರ ಪಾಲಾಗುತ್ತಿರುವುದನ್ನು ತಪ್ಪಿಸಿ ಅಕ್ರಮ ಅಕ್ಕಿ ಸಾಗಾಟ ಮಾಡುವವರ ವಿರುದ್ಧ ಕ್ರಮ ಜರುಗಿಸುವಂತೆ ಸಾರ್ವಜನಿಕರ ಒತ್ತಾಯವಾಗಿದೆ. ತಾಲೂಕಿನ ಅಳಗವಾಡಿ ಗ್ರಾಮದ ಹದ್ದಿನಲ್ಲಿ ಗೊಬ್ಬರಗುಂಪಿ ಗ್ರಾಮದ ಕುರಿಗಾಯಿ ಸಹೋದರರು ಕುರಿ ಮೇಯಿಸುತ್ತಿರುವಾಗ ಆಕಸ್ಮಿಕವಾಗಿ ಸಿಡಿಲು ಬಡಿದು ಗಾಯಗೊಂಡಿದ್ದು, ಕುರಿಗಾಯಿ ಸಹೋದರರಾದ ದೇವರಾಜ್ ಹಾಗೂ ಕರಿಯಪ್ಪ ದ್ಯಾಮಪ್ಪ ಪೂಜಾರ್ ತುರ್ತು ಚಿಕಿತ್ಸೆಗಾಗಿ ಹುಬ್ಳಿ ಕಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು, ಇವರನ್ನು ಭೇಟಿ ನೀಡಿರುವ ಕುರುಬ ಸಮಾಜದ ಸಂಘಟನೆಗಳ ಒಕ್ಕೂಟದ ಮುಖಂಡರು ಆರೋಗ್ಯ ವಿಚಾರಿಸಿದರು ಹಾಗೂ ಸೂಕ್ತ ಚಿಕಿತ್ಸೆ ಉಪಚಾರ ನೀಡುವಂತೆ ಕಿಮ್ಸ್ ನಿರ್ದೇಶಕರಿಗೆ ಮನವಿ ಮಾಡಿಕೊಂಡರು. ನವಲಗುಂದ ತಾಲೂಕಿನ ಅಳಗವಾಡಿ ಗ್ರಾಮದ ಹದ್ದಿನಲ್ಲಿ ಗೊಬ್ಬರ ಗುಂಪಿ ಗ್ರಾಮದ ಕುರಿಗಾಯಿ ಸಹೋದರರು ಕುರಿ ಮೇಯಿಸುತ್ತಿರುವಾಗ ಆಕಸ್ಮಿಕವಾಗಿ ಸಿಡಿಲು ಪಡೆದು ಗಾಯಗೊಂಡಿದ್ದಾರೆ. ಕುರಿಗಾಯಿ ಸಹೋದರರಾದ ದೇವರಾಜ್ ಮತ್ತು ಕರಿಯಪ್ಪ ದ್ಯಾಮಪ್ಪ ಪೂಜಾರ್ ತುರ್ತು ಚಿಕಿತ್ಸೆಗಾಗಿ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು, ಇವರನ್ನ ಭೇಟಿ ನೀಡಿ ಆರೋಗ್ಯ ವಿಚಾರಣೆ ಮಾಡಲಾಯಿತು ಹಾಗೂ ಸೂಕ್ತ ಚಿಕಿತ್ಸೆ ಉಪಚಾರ ನೀಡುವಂತೆ ಕಿಮ್ಸ್ ನಿರ್ದೇಶಕರಿಗೆ ಮನವಿ ಮಾಡಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಸುಮಾರು 15ಕ್ಕೂ ಅಧಿಕ ಕುರಿಗಳು ಸಾವನ್ನಪ್ಪಿದ್ದು, ಕೆಲವು ಕುರಿಗಳು ಸಿಡಿಲು ಬಡಿತಕ್ಕೆ ಅಸ್ವಸ್ಥತೆ ಹೊಂದಿರುವ ಕಾರಣ ಸರ್ಕಾರ ಈ ಕುರಿಗಾಹಿ ಕುಟುಂಬಕ್ಕೆ ಸೂಕ್ತ ಪರಿಹಾರ ಮತ್ತು ನೆರವು ನೀಡಬೇಕೆಂದು ಕುರುಬರ ಸಮಾಜದ ಸಂಘಟನೆಗಳ ಒಕ್ಕೂಟ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಆಗ್ರಹಿಸಿದೆ. ರಾಜ್ಯ ಸಂಚಾಲಕ ಸಿದ್ದನಾಥ್ ಜಿ, ರೇಣುಕಾ ಹೊಂಗಲ್, ಎಚ್ಕೆ ದೊಡ್ಮನಿ, ಹನುಮಂತ್ ಅತ್ತಿಕೊಳ್ಳ ಹಾಗೂ ರೈತ ಸಂಘ ಜಿಲ್ಲಾಧ್ಯಕ್ಷ ರವಿರಾಜ್ ಕಂಬಳಿ ಉಪಸ್ಥಿತರಿದ್ದರು.
ಇದು ಬಹಳ ವಿಚಿತ್ರವಾದ ಊರು. ಈ ಊರಿನಲ್ಲಿರುವ ಅರ್ಧದಷ್ಟು ಜನರಿಗೆ ಕಿವಿ ಕೇಳುವುದಿಲ್ಲ, ಇನ್ನರ್ಧದಷ್ಟು ಜನರಿಗೆ ಮಾತನಾಡಲು ಬರುವುದಿಲ್ಲ. ಆ ಊರು ಯಾವುದು ಅಂತ ನೋಡೋಣ ಬನ್ನಿ. ಅಂದ ಹಾಗೆ ಈ ಗ್ರಾಮ ಇರುವುದು ಜಮ್ಮುವಿನಲ್ಲಿ. ಈ ಊರಿನ ಹೆಸರು ದಾಡ್ಕೈ. ಇದು ದೋಡಾದ ಗಂಡೋ ತಹಸೀಲ್ನ ಭಾಲೇಸಾ ಬ್ಲಾಕ್ ನಲ್ಲಿರುವ ಗ್ರಾಮ. ಇದು ಪರ್ವತದ ತುದಿಯಲ್ಲಿದ್ದು ಇಲ್ಲಿನ ಸೌಂದರ್ಯ ನೋಡಿದವರು ಇದನ್ನು ಮಿನಿ ಕಾಶ್ಮೀರ ಎಂದು ಕರೆಯುತ್ತಾರೆ. ಈ ಊರು ಬಧೇರ್ವಾದಿಂದ 105 ಕಿಲೋಮೀಟರ್ ದೂರದಲ್ಲಿದೆ. ಈ ಗ್ರಾಮದಲ್ಲಿ ಒಟ್ಟು 105 ಕುಟುಂಬಗಳು ವಾಸವಾಗಿವೆ. ಇಲ್ಲಿರುವ ಅರ್ಧದಷ್ಟು ಜನರಿಗೆ ಕಿವಿ ಕೇಳುವುದಿಲ್ಲ, ಇನ್ನರ್ಧದಷ್ಟು ಜನರಿಗೆ ಮಾತನಾಡಲು ಬರುವುದಿಲ್ಲ. ಈ ಕಾರಣದಿಂದ ಸುತ್ತಮುತ್ತಲಿನ ಜನರು ಇದನ್ನು ಮೂಕ ಗ್ರಾಮ ಎಂಬ ಹೆಸರಿನಿಂದ ಗೇಲಿ ಮಾಡಿ ಕರೆಯುತ್ತಾರೆ. ಇಲ್ಲಿ ಹುಟ್ಟುವ ಮಕ್ಕಳು ಕಿವುಡ ಅಥವಾ ಮೂಕರಾಗಿ ಹುಟ್ಟುತ್ತಿರುವುದಕ್ಕೆ ಜೀನ್ ಸಿಂಡ್ರೋಮ್ ಕಾರಣ ಎಂದು ತಜ್ಞರು ಹೇಳುತ್ತಾರೆ. ಆದರೆ ಇಲ್ಲಿನ ಜನರು ಹೇಳುವುದು ಇದು ನಮಗೆ ಶಾಪ ಎಂದೇ ಹೇಳುತ್ತಾರೆ. ಇಂತಹ ಸಮಸ್ಯೆಗಳಿರುವ ಈ ಗ್ರಾಮಕ್ಕೆ ಹೊರಗಿನ ಜನರು ಹೆಣ್ಣು ಗಂಡು ಕೊಟ್ಟು ತರುವ ಸಂಬಂಧಕ್ಕೆ ಮುಂದಾಗುವುದಿಲ್ಲ. ಲೋಕಾಪುರ ಪಟ್ಟಣದ ವೆಂಕಟೇಶ್ವರ ನಗರದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಗಣಪತಿ ದೇವಾಲಯಕ್ಕೆ ಶುಕ್ರವಾರ ಮುಂಜಾನೆ ಗಣೇಶನಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಲೋಕಾಪುರ ಪಟ್ಟಣದ ವೆಂಕಟೇಶ್ವರ ನಗರದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಶ್ರೀ ಗಣಪತಿ ದೇವಾಲಯದಲ್ಲಿ ಶುಕ್ರವಾರ ಮುಂಜಾನೆ ಗಣೇಶನ ಮೂರ್ತಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಗಜಮುಖ, ಏಕದಂತ, ವಿಘ್ನ ವಿನಾಶಕ, ಇನ್ನು ಹತ್ತಾರು ಹೆಸರುಗಳಿಂದ ಕರೆಸಿಕೊಳ್ಳುವ ಗಣಪತಿಯ ನೂತನ ದೇವಾಲಯವು ಲೋಕಾಪುರ ಪಟ್ಟಣದ ವೆಂಕಟೇಶ್ವರ ನಗರದಲ್ಲಿ ನಿರ್ಮಾಣಗೊಂಡು ದಿನಾಂಕ 6 ಫೆಬ್ರವರಿ 2022 ಗಜಾನನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಗಣಪತಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ 48ನೇ ದಿನದ ಅಂಗವಾಗಿ ಶುಕ್ರವಾರ ಮುಂಜಾನೆಯಿಂದ 48 ದಿನದ ಮಂಡಲ ಪೂಜೆ, ನವಗ್ರಹ ಶಾಂತಿಪೂರ್ವಕ ಗಣೇಶ ಯಾಗ, ಕುಂಭ ಕಳಶದಿಂದ ಗಣೇಶನಿಗೆ ಪುನರ್ ಅಭಿಷೇಕ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಲೋಕಣ್ಣ ಕತ್ತಿ, ವಸಂತಗೌಡ ಪಾಟೀಲ್, ಪರಮಾನಂದ ಟೋಪನ್ನವರ್, ಕಾಶಿನಾಥ್ ಬೆಳಗಲಿ ಹಾಗೂ ಶ್ರೀ ಗಜಾನನ ಯುವಕ ಮಂಡಳ ವೆಂಕಟೇಶ್ ನಗರದ ಪ್ರಮುಖ ನಾಯಕರು ಉಪಸ್ಥಿತರಿದ್ದರು. ಪ್ರಮುಖ ಸುದ್ದಿಗಳು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಂ ಟಿವಿ ಕನ್ನಡ. ನಮ್ಮ ನಡೆ ಸತ್ಯದ ಕಡೆ.